ಕೃಷ್ಣ, ದುರ್ಯೋಧನ, ಗೋಪಿಕಾ ಸ್ತ್ರೀಯರ ನರ್ತನವೆಂದರೆ ನಿನಗೆ ಬಲು ಪ್ರಿಯವಲ್ಲವೇ? ಇದ್ದರೂ ಇರಬಹುದು. ಆ? ಇದ್ದರೂ ಇರಬಹುದೇನು? ಇದ್ದೇ ಇದೆ, ಇದ್ದೇ ಇದೆ. ಕೃಷ್ಣ, ನೀನು ಕೂಡ ಇಂದು ನನ್ನ ಅರಮನೆಯ ನರ್ತಕಿಯರ ನರ್ತನವನ್ನು ನೋಡಿ ಸಂತೋಷ ಪಡು. ಸಹೋದರ ದುಶ್ಯಾಸನ, ಅಗ್ರಜ, ಯಾರಲ್ಲಿ ನರ್ತಕಿಯರನ್ನು ಬರಮಾಡಿ. ಆಗಬಹುದು ಮಹಾಪ್ರಭು. ಕರುನಾಳು ಕುರುಭೂಪರಾಜೇಶ್ವರ ಕುರುವಂಶ ಕುಲ ತಿಲಕ ಮುಕುಟೇಶ್ವರ ಧೀರ ಕರುವಂಶ ಕುಲ ತಿಲಕ ಮುಕುಟೇಶ್ವರ ಕರುನಾಳು ಕುರುಭೂಪರಾಜೇಶ್ವರ ಭಯಂಕರ ರೂಪ ಮನೋಹರ ರಿಪು ಭಯಂಕರ ರೂಪ ಮನೋಹರ ಜಪ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ ಜಪ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ ಸೋದರ ಮಾವನ ಹಿತದಿ ಚತುರ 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 ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ವಲ್ಲಭ ಈ ಜಗ ವಲ್ಲ ಎಲ್ಲವ ವಲ್ಲಭ ಈ ಜಗ ವಲ್ಲಭ ಕರುನಾಳು ಕುರುಭೂಪರಾಜೇಶ್ವರ ಕುರುವಂಶ ಕುಲ ತಿಲಕ ಮುಕುಟೇಶ್ವರಾದಿ ಕರುನಾಳು ಕುರುಭೂಪರಾಜೇಶ್ವರ
ನೀಲವರ್ಣದ ಈ ಚೆಲುವ ಕೊಳಲನಾದದಿ ಜಗವನೆಲ್ಲವ ಮರುಳುಗೊಳಿಪ ಕೊಳಲ ನಾದದಿ ಈ ಜಗವನೆಲ್ಲವ ಮರುಳುಗೊಳಿಪ ಹರಿ ಕೃಷ್ಣ ನರ್ತಕಿಯರೇ, ಮಹಾಪ್ರಭು ಏನೆಂದು ಹೇಳಿದಿರಿ? ಮತ್ತೊಮ್ಮೆ ಹೇಳಿ. ಮನ್ನಿಸಬೇಕು ಮಹಾಪ್ರಭು, ಕೃಷ್ಣ, ಏನೆಂದು ಹೇಳಿದಿರಿ? ಮತ್ತೊಮ್ಮೆ ಹೇಳಿ. ಮನ್ನಿಸಬೇಕು ಮಹಾಪ್ರಭು, ಮನ್ನಿಸಬೇಕು. ತಜ್ಜೋಂ ತಗಜೋಂ ತಗಿಟಜೋಂ ತದಿಗಿಟಕು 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 ದಿತ್ತಾಂ ತಗತಾಂ ತದಿಗಿಟಕು ತದಿಗಿಟಕು ದಿತ್ತಾಂ ತಗತಾಂ ತಗಿಟತಾಂ ತದಿಗಿಟಕು ತದಿಗಿಟಕು ತಾಂ ತಜುಡು ದಿಂ ತಾಂ ತಜುಡು ತಗಿಟ ತಜುಡು ತಾಂ ತಜುಡು ದಿಂ ತಗಿಟ ತಗಿಟತಾಂ ತಗಿಟ ತಗಿಟತಾಂ ತಗಿಟ ತಗಿಟತಾಂ ತಾಂ ತಜುಡು ತಜುಡು
ತಾಕಿಡ್ದ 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 ತೋ ತಾಕಿಡ್ದ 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 ಭೀಮನಿಗೆ ಇವನು ನಡುವೈರಿ ಭೀಮನಿಗೆ ಇವನು ನಡುವೈರಿ ನಮ್ಮ ಹಸ್ತಿನಾಪುರದೊಡೆಯ ಜರದಾರಿ ಭೀಮನಿಗೆ ಇವನು ನಡುವೈರಿ ನಮ್ಮ ಹಸ್ತಿನಾಪುರದೊಡೆಯ ಗನದಾರಿ ಇವನಿಗೆ ಸಾಟಿ ಯಾರಿಗರಿಲ್ಲಿ ಇವನಿಗೆ ಸಾಟಿ ಯಾರಿಗರಿಲ್ಲಿ ಇವನಿಗೆ ಸಾಟಿ ಯಾರಿಗರಿಲ್ಲಿ ಇವನಿಗೆ ಸಾಟಿ ಯಾರಿಗರಿಲ್ಲಿ ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕೌರವೇಶ್ವರ ಗುರುಗೋಪರಾಜೇಶ್ವರ ಗುರುವಂಶ ಕುಲ ತಿಲಕ ಮಗುದೇಶ್ವರ ಕರುನಾಡು ಕುರುಗೋಪ ರಾಜೇಶ್ವರ ಕರುನಾಡು ಕುರುಗೋಪ ರಾಜೇಶ್ವರ ಕರುನಾಡು ಕುರುಗೋಪ ರಾಜೇಶ್ವರ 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 ಭಲೆ ಭಲೆ ನರ್ತಕಿಯರೇ ಭಲೆ. ಯಾರಲ್ಲಿ ಏನಪ್ಪಣೆ ಮಹಾಪ್ರಭು? ನಮ್ಮ ರಾಜನರ್ತಕರಿಗೆ ಮುತ್ತು ರತ್ನ ವಜ್ರ ವೈಡೂರ್ಯ ಗೋಮೇಧಿಕ ಪುಷ್ಪರಾಗವನ್ನು ಬಹುಮಾನವೇ ಕೊಟ್ಟು ಕಳುಹಿಸಿ. ನಡೆಯಲಿ. ಮುರಹರಿಯು ಬಂದ ಮುಖ್ಯ ಉದ್ದೇಶವೇನೆಂಬುದು ಈ ಸಭೆಗೆ ತಿಳಿಸಬಹುದು. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುಲವೃದ್ಧರೇ, ಕೌರವ ಪಕ್ಷೀಯರೇ, ಇಂದು ನಾನು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿದ್ದೇನೆ. ಅವರು ನನ್ನೊಡನೆ ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಇಂದು ಇಲ್ಲಿ ಕುರುಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯು ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ತಾವುಗಳು ಅನುಗ್ರಹಿಸಿ ಗಮನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈ ವಿಚಾರದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತಾವುಗಳು ತೀರ್ಪು ನೀಡಬೇಕಾಗಿದೆ. ಹಾಗೆ ಮಾಡದೇ ಇದ್ದೇ ಹೋದಲ್ಲಿ ಮುಂದಾಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರು ಧರ್ಮಶೀಲರೂ ಆದ ಪಾಂಡವರು ಅಜ್ಞಾತವಾಸ ವನವಾಸಗಳನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ಇಂದು ಅವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳಿಸಿಕೊಟ್ಟಿದ್ದಾರೆ. ಪ್ರತಿಜ್ಞೆ ಮಾಡಿದಂತೆ ನಾವು ನಡೆದುಕೊಂಡೆವು. ಇನ್ನು ನಿಮ್ಮ ವಾಗ್ದಾನವೂ ಉಳಿದಿದೆ. ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿ. ಸಭಾಸದರೇ, ಪಾಂಡವರ ಈ ವಿನಯ ವಚನಗಳನ್ನು ಕೇಳಿದಿರಾ? ಬಾಲ್ಯದಿಂದಲೂ ತಾವು ಅವರ ಮೇಲೆ ತೋರಿದ ದೀರ್ಘ ವೈರ್ಯವನ್ನು ಮರೆಯಲು ಪಾಂಡುನಂದನರು ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷ್ಯಾಗೃಹ ದಹನ, ಕಪಟದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ದ್ರೌಪದಿಯ ವಸ್ತ್ರಾಪಹರಣ ಇಂತಿಂತ ಮಹಾಪಾಪಗಳನ್ನು ಮನ್ನಿಸಿ ಕೇವಲ ನಮಗೆ ಬರಬೇಕಾದ ಅರ್ಧ ರಾಜ್ಯಕ್ಕಾಗಿ ತಮ್ಮಲ್ಲಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು
ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ ಅವರ ಈ ವಿಚಾರದೊಡನೆ ನನ್ನ ವಿಚಾರವನ್ನೂ ಸೇರಿಸಿದ್ದಾನೆ. ಮುಂದಿನ ವಿಚಾರಗಳನ್ನು ಕರ್ತವ್ಯಗಳನ್ನು ನಿರ್ಣಯಿಸಲ್ಪಡಬೇಕಾದ್ದು ಪ್ರಾಜ್ಞರಾದ ತಮ್ಮೆಲ್ಲರಿಗೂ ಸೇರಿದ್ದು. ವತ್ಸ ಸುಯೋಧನ, ಸುಯೋಧನ, ಪಾಂಡವರೇನು ಅನ್ನರೆ ಅವರು ನಿಮ್ಮ ಚಿಕ್ಕಪ್ಪನ ಮಕ್ಕಳಲ್ಲವೇ? ನಿಮ್ಮಲ್ಲೇ ವೈರತ್ವವು ಸರಿಯಲ್ಲ. ಪಾಂಡವರ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೂ ಹೋಗಲಿ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಇದು ನನ್ನ ಅಭಿಮತ. के हनुजरोड़ बिनो मनता सदा वैरवा साजी सदी चला सदा वैरवा साजी सदी चला वल्ला वैरवा हरि राजा तिरवल्ला वैभवा ಗುರುಳರ ಮೋದಗೆ ಕಿರಿಕೊಳದಿರು ಜೋಗೆ ಗುರುಳರ ಮೋದಗೆ ಕಿರಿಕೊಳದಿರು ಜೋಗೆ ನ್ಯಾಯವ ಉಳಿಸಿ ಜಗವನ್ನು ಪಾಲಿಸೋ ನ್ಯಾಯವ ಉಳಿಸಿ ಜಗವನ್ನು ಪಾಲಿಸೋ ಏತಕ್ಕೆ ಅನುದರೋಳ್ ಬಿಡು ಪಂಥ ಬಿಡು ಪಂಥ ಬಿಡು ಪಂಥ. ಸುಯೋಧನ, ಶ್ರೀಕೃಷ್ಣ ಪರಮಾತ್ಮನ ಸಂದೇಶವು ಪಿತಾಮಹ ಭೀಷ್ಮರ ಉದ್ದೇಶವು ನನ್ನ ಆದೇಶವು ಒಂದೇ ಆಗಿರುವುದು. ಪಾಂಡವರೇನು ಅನ್ಯರೇ? ಅವರು ನಿನ್ನ ಸಹೋದರರಲ್ಲವೇ? ಅವರಿಗೆ ನ್ಯಾಯಸಮ್ಮತವಾಗಿ ಧರ್ಮಸಮ್ಮತವಾಗಿ ಬರಬೇಕಾಗಿರುವ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಈ ಧರೆಯನ್ನಾಳು. ಇದೇ ನನ್ನ ಅಭಿಮತ. ಸುಯೋಧನ. ದುರ್ಯೋಧನ ಯಾರು? ಓ ಚಿಕ್ಕಪ್ಪ,
ವಿದುರ ಮಹಾಶಯರು, ನೀವು ಉಪದೇಶ ಮಾಡುವಿರೋ? ನಡೆಯಲಿ ನಿಮ್ಮ ಅರಣ್ಯ ರೋದನ. ಹೌದು ದುರ್ಯೋಧನ, ನನ್ನ ರೋದನವೋ ಅರಣ್ಯ ರೋದನವೇ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ, ಕೆಡುವವರನ್ನು ಕಂಡಾಗ ವಿವೇಕವನ್ನು ಹೇಳುವುದು ನಮ್ಮಗಳ ಕರ್ತವ್ಯ. ಅದರಂತೆ ಪಿತಾಮಹ ಭೀಷ್ಮರು, ಗುರುದ್ರೋಣರು, ಶ್ರೀಕೃಷ್ಣ ಪರಮಾತ್ಮನು ಹೇಳಿದ್ದಕ್ಕಿಂತ ಹೆಚ್ಚಿಗೇನೂ ಹೇಳಲಾರೆ. ರಾಜ್ಯ ಎಲ್ಲವನ್ನೂ ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟಾದರೂ ಭೂಮಿಯನ್ನು ಆ ಪಾಂಡವರಿಗೆ ಕೊಡು. ಇದೂ ನನ್ನ ಅಭಿಮತ. ಚಿಕ್ಕಪ್ಪ, ನಿಮಗಾಗಲಿ, ಈ ಕೃಷ್ಣನಿಗಾಗಲಿ, ಈ ಹಿರಿಯರಿಗಾಗಲಿ ನನ್ನೊಬ್ಬನಲ್ಲೇ ದೋಷಗಳು ಕಂಡು ಬರುವುದು. ಆ ಪಾಂಡವರು ನಿರ್ದೋಷಿಗಳು. ಕುಂತಿ ಪುತ್ರರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ತಕ್ಕ ಹಾಗೆಯೇ ಹೇಳಿದರಿ. ಬಾಯಿ ಮುಚ್ಚಿ ಸುಮ್ಮನೆ ಕುಳಿತುಕೊಳ್ಳಿ. ಇನ್ನು ಕೃಷ್ಣ, ದುರ್ಯೋಧನ, ನಿನ್ನ ಧೂತತ್ವವನ್ನು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಮನಸ್ಸಿನಲ್ಲಿ ಯುದ್ಧವನ್ನು ಕಲ್ಪಿಸಿಕೊಂಡು ಬಹಿರಂಗದಲ್ಲಿ ಸಂಧಿಯ ಮಾತನಾಡುತ್ತಿರುವ ಈ ನಿನ್ನ ಅಂತರಂಗವನ್ನರಿಯದ ಅವಿವೇಕಿ ಎಂದು ಭಾವಿಸಿದೆಯಾ ಈ ಛಲದಂಕ ಮಲ್ಲ ಕೌರವೇಶ್ವರನನ್ನು? ಕೇಳು, ರವಿಮಂಡಲವೇ ಬೋರ್ಕರೆಯರೇ, ಶತಾಬ್ದಿಗಳ ದೇಕವಾಗಿದ್ದ ದಿಕ್ಕುಗಳಿಗಬ್ಬರಿಸಲೇ, ನವಪ್ರಳಯ ಸದಾಗತ ಸೃಷ್ಟಿಯೇ ಸರಿದೊರಿದಂಬಲೆ. ಶುದ್ಧ ಕ್ಷತ್ರಿಯನ ರಕ್ತ. ನಿನ್ನಂತಹ ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುರಾಭಿಮಾನದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಏನು ಹೇಳಿದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನವೇ? ಹಾಗಲ್ಲ ಕೇಳು ಕೃಷ್ಣ, ಹಾಗಲ್ಲ ಕೇಳು. ಭರತ ಕಂಡವ ಜಯಿಸಿ ಹರುಷದಿ ಕುರುಕುಲವ ಪಾಲಿಪುತ್ತಿದ್ದ ಜನಗದಾರು ಸಾತಿ ಬಂಡ ಭೀಮನ ಗುಂಡಿಗೆಯ ಸೀಳಲು ಪಂಚಗೈದ ಎನ್ನಲು ಜನಗದಾರು ಸಾಟಿ ಕುಮಾರಸ್ವಾಮಿಯ ಮೆಚ್ಚಿಸಿ ಕಾಲವಿಬಂಬಧನುವ ಪಡೆದ ಈ ಕರ್ಣನಿಗದಾರು ಸಾಟಿ ಅಸಮ ಬಲಶಾಲಿಗಳು ಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಸಾಹಸದಿ ಸಜೆ ಬಡಿಯುವ ಮಕುಟ ಮರ್ದನರು ಕೃಷ್ಣ ದುರ್ಯೋಧನನ್ನೇ ಸದೆ ಪಡೆಯಬೇಕು. ಆ ನಿನ್ನ ಬಂಡ ಭೀಮ ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನೇ ವಧಿಸಬೇಕೆಂದಲ್ಲವೇ ಆ ನಿನ್ನ ಪಾರ್ಥ. ಅದು ದುರಹಂಕಾರ, ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ
ಕಪಟಿಯ ಸ್ನೇಹವನ್ನು ಬಯಸಿದರಲ್ಲ, ಆ ಹೇಳಿ ಪಾಂಡವರು ಅದು ಅದು ದುಸ್ಸಹವಾಸ. ದುಶ್ಯಾಸನ ದುರ್ಯೋಧನನ್ನು ಪುಡಿಗೈದು ಇಡೀ ಭರದ ಗಂಡವನ್ನು ತಮ್ಮ ಧ್ವಜಾಪತಾಕಿಯನ್ನು ಹಾರಿಸಲು ಕನಸು ಕಾಣುತ್ತಿರುವರಲ್ಲ, ಆ ನಿನ್ನ ಹೇಳಿ ಪಾಂಡವರು ಅದು ಅದು ದುರಾಶಯ. ನಾವೇ ಸರ್ವಶ್ರೇಷ್ಠರು, ನಾವೇ ಸಮರ್ಥರು ಎಂದು ಜಮ್ಮ ಕೊಚ್ಚಿಕೊಳ್ಳುತ್ತಿರುವರಲ್ಲ, ಆ ನಿನ್ನ ಹೇಳಿ ಪಾಂಡವರು ಅದು ಅದು ದುರಭಿಮಾನ. ಹೆಚ್ಚೇನು ಕೃಷ್ಣ, ಯಾರು ಏನೇ ಹೇಳಿದರೂ ಸರಿ, ಈ ದುರ್ಯೋಧನನ ಛಲ ಚಲಿಸದು, ಚಲಿಸಲಾಗದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ, ಪ್ರಯೋಜನವಿಲ್ಲ. ನೀನಿನ್ನು ಹೊರಡಬಹುದು. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸಿರುವ ಕೋಪ ಜಾಲವು ಇಂತಹ ಬಿರುಮಾತಗಳಿಂದ ಶಾಂತವಾಗೋದಿಲ್ಲ ಕೃಷ್ಣ, ಶಾಂತವಾಗೋದಿಲ್ಲ. ಹೇಳಿ ಬಾಂಧವರು ಕೂಡಿ ಬಾಗೋದು ಬೇಡ ಬೇಡವನ್ನು ಬೇಸರವು. ಹೇಳಿ ಬಾಂಧವರು ಕೂಡಿ ಬಾಗೋದು ಬೇಡ ಬೇಡವನ್ನು ಬೇಸರವು. ಬೇಡ ಬೇಡವನ್ನು ಬೇಸರವು. ಬೇಡ ಬೇಡವನ್ನು ಬೇಸರವು. ನಾಡಿ ಹೋಗಲಿ ನೀಡಲಾಗಿದೆ ರಾಜ್ಯವನ್ನು. ನಾಡಿ ಹೋಗಲಿ ನೀಡಲಾಗಿದೆ ರಾಜ್ಯವನ್ನು. ಕಷ್ಟಪಾಡುಗಳ ಆಕಾಶದಲ್ಲಿ ಕಟ್ಟಲಿದೆ ತಲೆಯೊಳಗೆ. ಕಷ್ಟಪಾಡುಗಳ ಆಕಾಶದಲ್ಲಿ ಕಟ್ಟಲಿದೆ ತಲೆಯೊಳಗೆ. ಕಟ್ಟಲಿದೆ ತಲೆಯೊಳಗೆ. ಕಟ್ಟಲಿದೆ ತಲೆಯೊಳಗೆ. ಹೇಳಿ ಬಾಂಧವರು ಕೂಡಿ ಬಾಳುವುದು ಬೇಡ ಬೇಡವನ್ನು ಬೇಸರವು. ಬೇಡ ಬೇಡವನ್ನು ಬೇಸರವು. ಬೇಡ ಬೇಡವನ್ನು ಬೇಸರವು. ಆ ಬಂಡ ಭೀಮನ ಗುಂಡೆಗೆ ನುಸಿಲಲು ಈ ದುಶ್ಯಾಸನ ಸದಾ ಸಿದ್ಧನಾಗಿರುವನು. ಆ ಪಾಂಡವ ಸೇನ ಸಮುದ್ರವನ್ನು ಕಾಲಿಗಳು ನಾವೆಂದು ತಿಳಿ ಬಾರಿ ಬಾರಿಗೂ ಸಂಧಿಯ ನೆಪದಿಂದ ನಿನ್ನ ಪ್ರತಿಷ್ಠೆಯನ್ನು ತೋರಿಸಿರುವ ನಿನ್ನ ಪುಣ್ಯತನಕ್ಕೆ ಇಂದು ಮುಗಿದು ಹೋಗು. ಸಮರವೇ ಸದ ಸಿದ್ಧವೆಂದು ಆ ನಿನ್ನ ಪಾಂಡವರಿಗೆ ತಲಿಸು. ಸಹೋದರ, ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲಿನ ಅಗೆಯೇ ತೀರದೆ ಹೊರತು ಈ ರಾಜನಿಗೆ ಭೃಷ್ಟನ್ನವು ರುಚಿಸುವುದಿಲ್ಲ ರಾಜೇಂದ್ರ. ಚಲಿಸದೋ ರಾಜೇನ ಪಂಥ ವ್ಯರ್ಥ ನುಡಿಗಳಿಂದ. ಚಲಿಸದೋ ರಾಜೇನ ಪಂಥ ವ್ಯರ್ಥ ನುಡಿಗಳಿಂದ. ಮತಿಗಟ್ಟಿ ನುಡಿದಿರೇಕೆ, ಮತಿಗಟ್ಟಿ ನುಡಿದಿರೇಕೆ. ಮಹಾರಥಿಕರೆಂದರಿಸಿ ಗರುಡ ಪಾತನ ಶಿರವ ಹರಿಪತನಕ ಶಾಂತಿಯೇ ಈ ರಂಗಾಧಿಪತಿಗೆ. ರಾಜೇಂದ್ರ, ಸಂಧಿಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ವೀರರಿಗಲ್ಲ. ಕರ್ಣ, ನೀನು ಅವರಂತೆಯೇ ಮಾತನಾಡುತ್ತಿರುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿಕೊಡಲು ಯೋಚಿಸಿದೆಯಾ? ಇದು ನಿನ್ನ ಧರ್ಮವೇ? ವಾಸುದೇವ, ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನೇ ಕೇಳಲು ಬಂದಿದೆಯಲ್ಲವೇ? ಆ ನಿನ್ನ ಧರ್ಮಕ್ಕಿಂತ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ನಿನ್ನ ಈ ಕೃತ್ರಿಮ ಸಂಧಾನಕ್ಕೆ ನಾನು ಖಂಡಿತವಾಗಿ ಒಪ್ಪುವುದಿಲ್ಲ, ಒಪ್ಪಲಾಗದು. ಕೃಷ್ಣ ಸಕಲ ಶರಾ ಸಂಧಾನದಿಂದ ಒಡಗೂಡಿ ಅಸ್ತ್ರಾವತಿ ಮಹಾಮೈದಾನದಲ್ಲಿ ಜಯಂಕರಿಸಿ ನಿಂತಿರುವ 11 ಅಶ್ವಾಹಿಣಿದಳ ಸೈನ್ಯವನ್ನು ಧಿಕ್ಕರಿಸಿ
ಅರ್ಜುನ ಅವನು ಇರುವನು. ದುರಗ್ರದಿಂದಲೇ ಗದಾದಂಡನೆ ಅದ ಮನೀಷರ ಪ್ರೀತ ಮುಗದೆ ಬರದಿ ತಿಳಿದ ಸುರರ ದೈವ. ಅದ ಮನೀಷರ ಬರದಿ ತಿಳಿದ ಸುರರ ದೈವ. ಸುರರ ಪುಡಿ ಕೈಯುವ ಸುರರ ಪುಡಿ ಪಡೆಯುವ ಕೀರ್ತಿಯ ಮುಖದೊಳ ಬರದೆ ಪಡೆಯುವ ಕೀರ್ತಿಯ ಮುಖದೊಳ ಬರದೆ ಪಡೆಯುವ ಕೀರ್ತಿಯ ಮುಖದೊಳ ಬರದೆ ಆ ಪುಂಡ ಭೀಮನ ಗುಂಡಿಗೆಯನ್ನು ಸೀಳಿ ಚೆಂಡಾಡಿ ರಣಚಂಡಿಗಳಿಗೆ ಔತಣವಿಟ್ಟು ಈ ಕುರು ಸಹೋದರರನ್ನು ಸರಿಗಟ್ಟಬಲ್ಲ ಸಮರವೀರರು ಈ ದರಗಳಿಗೆ ಯಾರಿല്ലെಂಬುದನ್ನು ಸಮರ್ಥಿಸಿ ಸರ್ವ ಸೇನಾಪಡೆಯನ್ನು ಪುಡಿಗಟ್ಟಿ ಕುರುಕ್ಷೇತ್ರವನ್ನು ರಣಕ್ಷೇತ್ರವನ್ನಾಗಿ ಮಾಡಿ ಪಾಂಡವರ ಹುಟ್ಟಡಗಿಸಿ ಚಿತ್ತತನದಿಂದ ತೊಟ್ಟ ಬಾಣದಿಂದಲೇ ಬೀಸೂಟವರ ಬಿರುಮಾತು ಸರಮಾಲೆ ಬರದಂತೆ ದರದರನ ಎಳೆತಂದು ಅಂಗಾಂಗಗಳನ್ನು ತುಂಡರಿಸಿ ನಿಟ್ಟುಸಿರು ಬಿಟ್ಟೊಡೆ ಬಾಹುಬಲ ಮನೋಬಲ ಎಲ್ಲ ಬಲಾಬಲಗಳ ಪರೀಕ್ಷೆ ಆಗಿಯೇ ಹೋಗಲಿ. ಏ ಶ್ರೀಲೋಲ ಗೊಲ್ಲ ನಮ್ಮನ್ನು ಒಣಗಿಸುವ ಮಂದಾಸದನಾಗಿ ಬೀರುವೆಯ ಹೋಗು. ಸಮರವೇ ಶತಸಿದ್ಧವೆಂದು ಆ ನಿನ್ನ ಪಾಂಡವರಿಗೆ ತಿಳಿಸಿಬಿಡು. ಬಲೆ ಬಲೆ ಇವರೆಲ್ಲ ನಾಡಿದ ಬಿರುನುಡಿಗಳಿಂದ ಕೃಷ್ಣನ ಕಂಠ ಬಿಗಿದಂತಾಯಿತು. ಮೇಲೆ ಮೀರಿತು. ಮದೋನ್ಮತ್ತನಾದ ಇವರುಗಳೊಡನೆ ಮಾತನಾಡುವುದೇ ಅನಿಚಿತು. ದುರ್ಯೋಧನ, ಆದರೂ ಒಂದು ಮಾತನ್ನು ಹೇಳುವನು ಕೇಳು. ಭಾರತ ಭೂಮೀಶ ಚೈತ್ಯ ದುರಾಶ, ಭಾರತ ಭೂಮೀಶ ಚೈತ್ಯ ದುರಾಶ, ಸಮಾನ ಶೌರ್ಯ ಸಾಹಸದ ವಿರಾಜಿಸುವ ಸಹೋದರ ನಿರಾಕರಿಸಿದರೆ ಭಾರತ ಭೂಮೀಶ ಚೈತ್ಯ ದುರಾಶ, ಚೈತ್ಯ ದುರಾಶ. ಕರೆ ಸಿಗನು ನಾನು ಜಾತರ, ಕರೆ ಸಿಗನಿ ಅನು ಜಾತರ, ಕರೆಯಲಿತ್ತು ಚಾತು ಪಡೆ ಸುಖಿಯಾಗುತ್ತೀರ, ಕರೆಯಲಿತ್ತು ಚಾತು ಪಡೆ ಸುಖಿಯಾಗುತ್ತೀರ. ವೈರವಣೆ ಹೀಗಿ ಕೈರಳೆಯ ತಾಳೆ, ವೈರವಣೆ ನೀಗಿ ಕೈರಳೆಯ ತಾಳೆ, ಬಾಳೆ ಬಳು ಧರ್ಮ ನಿಲ್ಕೊಂಡು ಗುಣ ಜನ್ಮ ಕನ್ನಡ ಹೊರಗುಡಲು ಬಯಲಿಟ್ಟು ಪೊರೆ ಕರೆಯ. ಬಾಳೆ ಬಳು ಧರ್ಮ ನಿಲ್ತ ಸುಗುಣ ಜನಿತ ಕನ್ನಡವನ್ನು ಹೊರಗುಡಲು ಬಯಲಿಟ್ಟು ಪೊರೆ ಕರೆಯ. ಬಾಳುವ ಭೂಮೀಶ ಸಮಾನ ಶೌರ್ಯ ಸಾಹಸ ನಿರಾಕರಿಸಿದರೆ ಭಾರತ ಭೂಮೀಶ ಚೈತ್ಯ ದುರಾಶ, ಚೈತ್ಯ ದುರಾಶ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನ, ಈ ನಿನ್ನ ಬಂಧುಗಳನ್ನ, ಈ ನಿನ್ನ ಸಹೋದರರನ್ನ ಒಂದು ಸಾರಿ ದೃಷ್ಟಿಸಿ ನೋಡು. ಕೇವಲ ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ನಾಶಗೊಳಿಸಲು ಯತ್ನಿಸಿದೆಯಾ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮಗಳ ಸ್ನೇಹ ಪ್ರೀತಿ ಪ್ರೇಮದ ಹೊರತು ಅವರಿಗೆ ಮತ್ತಿನ್ನೇನು ಬೇಡ. ಇದು ಅತ್ಯಂತ ಮಹತ್ತರವಾದ ವಿಷಯ. ಅಲ್ಪ ಪ್ರಯತ್ನದಿಂದ
ಮಹಾಫಲವನ್ನೇ ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನಲ್ಲಿ ಕ್ಷಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಕಿತ ಗಾತ್ರರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡವರೊಡನೆ ಪ್ರಯಾಪಾಲನೆಯ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ವಿಶ್ವ ಜಗತ್ತಿನಲ್ಲಿ ಅಪ್ರತಿಭೆನೆನಿಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿಯೇ ಅಲ್ಲ, ಮತ್ತಾರ ಸಲುವಾಗಿ, ನಿಮ್ಮಗಳ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಿಂದ ಈ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುತ್ತಿದ್ದೇನೆ. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನಿದೆ ಯದು ನಂದನ? ಪಾಂಡವರು ಜೂಜಾಡಿ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಧರ್ಮ ಪರಿಪಾಲನೆಗಾಗಿ ವನವಾಸ ಅಜ್ಞಾಸವಂತ ಮಾಡಿದ್ದು ಅಧರ್ಮದ ಕಾರ್ಯವು. ಪಾಂಡವರು ಯುದ್ಧ ಬೀರುಗಳಾದ ಅವರ ಕೈಯಲ್ಲಿ ಈ ವಿಪುಲವಾದ ಸಾಮ್ರಾಜ್ಯವನ್ನೊಪ್ಪಿಸುವ ಕಾರ್ಯ ನನ್ನಿಂದಾಗದು. ಪಾಂಡವರು ಕ್ಷಾತ್ರ ಧರ್ಮವಿಹುದೇ ಹೇಳಿ ಪಾಂಡವರಲ್ಲಿ ಕೃಷ್ಣ ಕ್ಷಾತ್ರ ಧರ್ಮವಿಹುದೇ ಹೇಳಿ ಪಾಂಡವರಲ್ಲಿ ರೂಢಿಯೊಳಗವರದಂತೆ ಶ್ರೇಷ್ಠರೆನಿಪ್ಪರೇ. ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ? ಕೃಷ್ಣ ದುರ್ಯೋಧನ, ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ? ಅರಿತು ನೀನಿದಲ್ಲವಾ ಅರಿತು ನೀನಿದಲ್ಲವಾ ಭ್ರಾಂತಿ ಮೂಡಿಪೆಯ ಮುಕುಂದ ಮುಕುಂದ ಮುಕುಂದ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಶಾಲವಾದ ಸಾಮ್ರಾಜ್ಯವನ್ನೊಪ್ಪಿಸುವ ಕಾರ್ಯ ನನ್ನಿಂದಾಗದು. ಯುದ್ಧದ ಭಯವನ್ನು ತೋರುವೆಯ ಜನಾರ್ದನ? ಯುದ್ಧ ಯುದ್ಧ ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ, ಜೀವನದ ಏಕಮಾತ್ರ ಸಾಧನೆ. ಯುದ್ಧವೆಂದರೆ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾಗದು. ದುರ್ಯೋಧನ, ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ. ಪಾಪಾಶಯ, ಗುರುಕುಲದ ಕಳಂಕ ಸ್ವರೂಪನೆ. ನಿನ್ನ ಅಪರಾಧಗಳೇನೆಂದು ಬಲ್ಲೆಯ? ಹಿಂದೆ ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠರನನ್ನು ಕಪಟದ್ಯೂತಕ್ಕೆ ಸೆಳೆತಂದದ್ದನ್ನು ಮರೆತೆಯ? ತುಂಬಿದ ರಾಜಸಭೆಯಲ್ಲಿ ಸಹೋದರರ ಪತ್ನಿ ಎಂದು ಯೋಚಿಸದೆ ನೀನು ಮಾಡಿದ ಅವ್ಯಾಚ ಅಪರಾಧವು ಪ್ರಳಯದ ಧೂಮಕೇತುವಿನಂತೆ ಅನಂತ ಕಾಲವು ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ತಿಳಿ. ವಾರಣಾವಿತದ ಅರಗಿನವನೇ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶಾನ ಸರ್ಪಬಂಧ, ಇವೆಲ್ಲವನ್ನೂ ಮನತೆಯ? ಆತ್ಮೀಯವಾದ ಬಂಧುಗಳಲ್ಲಿ ಜಗಣ್ಯನಾದ ರಾಕ್ಷಸಿತನವನ್ನು ತೋರಿಸಿದೆ.
ಭೀಷ್ಮ ದ್ರೋಣಾದಿಗಳ ಗುರುಜನರ ಮಾತುಗಳನ್ನು ಧಿಕ್ಕರಿಸಿ ಸದಾಕಾಲ ಅನ್ಯಾಯ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿ, ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಕೆಚ್ಚದೆಯ ಕಟ್ಟಾಳು ಈ ಕೌರವೇಶ್ವರನನ್ನು ಕಂಡು ಕೆಣಕಿ ಚಪ್ಪಾಳೆ ತಟ್ಟಿ ಕೇಕೆ ಹಾಕಿ ನಕ್ಕಿದಳಲ್ಲ ಆ ಪಾಂಡವರ ಸತಿ ಪಾಂಚಾಲೆ. ಒಂದೇ ತೊಟ್ಟನು ಕೃಷ್ಣ ಛಲವನ್ನು ಭೂತ ಪ್ರೇತ ಪಿಶಾಚಿಗಳ ಒಡೆಯನಾದ ಭೂತನಾಥೇಶ್ವರನೇ ಕದನಕ್ಕೆ ಕಾಲ್ಕೆರೆದು ನಿಲ್ಲಲಿ. ಕಲಿಹಂಸದಿಂದ ಉದ್ಭವಿಸಿದ ಈ ರತ್ನ ಸಿಂಹಾಸನ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರು. ಅಸಹಾಯ ಶೂರ ಛಲದಂಕ ಮಲ್ಲ ಹಸ್ತಿನಾವತಿಯ ಸಿಂಹಾಸನಾಧೀಶ್ವರ ಎಂದು ಬಿರುದಾಂಕಿತನಾದ ನಾನು ಮಾಸಣದ ಮಣ್ಣಲ್ಲಿ ಮಣ್ಣಿಳಿದು ಮಣ್ಣಾಗಿ ಹೋದರು ಸರಿ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳುವುದ ಹರಿಯೇ ಮದಿಗಳಲ್ಲಿ ಅವ ರಾಜ್ಯವ ಸಂಧಾನದಿಂದ ಎಂದಿಗೂ ರಾಜ್ಯ ದೊರಕುವುದಿಲ್ಲ ಕೃಷ್ಣ. ಅದು ದೊರಕುವುದಾದರೆ ರಣಾಂಗಣದಲ್ಲಿ ವೀರ ರತಿಕರ ವೀರ ಘೋಷದಲ್ಲಿ ಶಸ್ತ್ರಾಸ್ತ್ರಗಳ ಆಸ್ಫಲನದಲ್ಲಿ. ಇದೇ ನನ್ನ ಕಟ್ಟ ಕಡೆಯ ಸಂದೇಶ. ಯುದ್ಧ ಯುದ್ಧ ಛಲ ತೊಟ್ಟು ಮಾಡುವೆನು ಯುದ್ಧ. ಖಡಾಖಡೆ ಸತ್ತರೆ ಸಾಯುಧ್ಯ, ಬದುಕಿದರೆ ಅಖಂಡವಾದ ಸಾಮ್ರಾಜ್ಯ. ಇದೇ ನನ್ನ ಕಟ್ಟ ಕಡೆಯ ಸಂದೇಶ. ಹೋಗು ಹೋಗು, ಈ ಮಾತನ್ನು ಹೇಳಿ ಪಾಂಡವರಿಗೆ ಹೇಳಿ ಯುದ್ಧಕ್ಕೆ ಸನ್ನದ್ಧರಾಗುವಂತೆ ಹುರಿದುಂಬಿಸು. ಕತಿ ಬೇಡೈಸು ಯೋಧನನೆ ಕೇಳಿ ಮಾತುಗಳ ಕತಿ ಬೇಡೈಸು ಯೋಧನನೆ ಕೇಳಿ ಮಾತುಗಳು ಅದೇ ಕಿಂದು ಒದರುವೆ, ಅದೇ ಮಾತ ನುಡಿಯುವೆ. ಅದೇ ಕಿಂದು ಒದರುವೆ, ಅದೇ ಮಾತ ನುಡಿಯುವೆ. ಕುಲಹೀನ ಕುಲವ ಮರಕಯ್ಯ ಕುಲದರು ಅಡಗಿತೆ ಕೆಡುಕನೆ. ಕುಲಹೀನ ಕುಲವ ಮರಕಯ್ಯ ಕುಲದರು ಅಡಗಿತೆ ಕೆಡುಕನೆ. ಕತಿ ಬೇಡೈಸು ಯೋಧನನೆ ಕೇಳಿ ಮಾತುಗಳು ಸದನದಲ್ಲಿ ನಿನ್ನ ಮದವನರುತ್ತ ಸದನದಲ್ಲಿ ನಿನ್ನ ಮದವನಡುತ್ತ ಎದುರವೇ ಮರುಳೇ
ಮಂದಮತಿಯಂತೆ ಮುಂದರಿಯದೆ ಮಂದಮತಿಯಂತೆ ಮುಂದರಿಯದೆ ಗಂಡುಗವ ಪಡಿದೆ ಸುಯೋಧನ ಗಂಡುಗವ ಪಡಿದೆ ಸುಖ ಸಹಿಸೆ ಈ ನಿನ್ನ ಮೋಸ ಸುಖ ಸಹಿಸೆ ಈ ನಿನ್ನ ಮೋಸ ಸೈರಿಸಬಲ್ಲವರ ಸೈರಿಸಬಲ್ಲವರ ಪರಮಪುರುಷನೆನ್ನುವ ಬಿರುದನ್ನು ಪಡೆದೆಯೋ ಪಡೆಯದೆ ಬಿಡುವೆನೆ ಪರಮಪುರುಷನೆನ್ನುವ ಬಿರುದನ್ನು ಪಡೆದೆಯೋ ಪಡೆಯದೆ ಬಿಡುವೆನೆ ಕತಿ ಬೇಡೈಸು ಯೋಧನದೆ ಕೇಳಿದ ಜ್ಞಾಪಕಗಳು ಕತಿ ಬೇಡೈಸು ಯೋಧನದೆ ಕೇಳಿದ ಜ್ಞಾಪಕಗಳು ಸೈಡಲೆ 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 ಕಡೆಗೂ ನನ್ನ ಸಂದೇಶವನ್ನು ತಿರಸ್ಕರಿಸೇ ಬಿಟ್ಟಿಯ ಕುರುಕುಲದ ಕಳಂಕ ಸ್ವರೂಪ ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿತ್ತು ಅನುಚಿತವೇ ಯದುವಂಶ ಕಳಂಕ ಸ್ವರೂಪನೇ ಈ ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ ಅಪರಾಧ ಅಪರಾಧಕ್ಕೆ ಶಿಕ್ಷೆ ಶಿಕ್ಷೆಯೇ ಅದನ್ನು ತಾವೇ ನಿರ್ಣಯಿಸಬೇಕು ಅದನ್ನು ಯಾರು ನಿರ್ಣಯಿಸಬೇಕಾಗಿಲ್ಲ, ನಾನಾಗಲೇ ನಿರ್ಣಯಿಸಿ ತಕ್ಕ ಸಲಹೆಯನ್ನು ಇಟ್ಟಿದ್ದೇನೆ. ಏನೆಂದು? ಅದು ನನ್ನ ಬಾಯಿಂದಲೇ ಕೇಳಬೇಕೆ ದುರ್ಯೋಧನ. ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಶಕುನಿ ಮಾವನವರು ಉತ್ತಮವಾದ ಸಲಹೆಯನ್ನೇ ನೀಡಿದ್ದಾರೆ. ಓಹೋ, ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಇರಬೇಕು. ನಿನ್ನ ಅದ್ಭುತವಾದ ರಾಯಭಾರಕ್ಕೆ ಅದ್ಭುತವಾದ ಸತ್ಕಾರ. ಓಹೋ, ನಿಮ್ಮ ಈ ಅದ್ಭುತವಾದ ಸತ್ಕಾರವನ್ನು ನಾನು ಅತ್ಯದ್ಭುತಕರವಾಗಿಯೇ ಸ್ವೀಕರಿಸುವೆನು. ಇದು ಸ್ವೀಕರಿಸು ಸಹೋದರ ದುಶ್ಯಾಸನ. ಸೈಂಧವ, ಕರ್ಣ, ಬಂಧಿಸಿ ಕೃಷ್ಣನನ್ನು. ಯಾರನ್ನು ಬಂಧಿಸಿದರೋ ಮಂದಮತಿಗಳಿರ. ನಿನ್ನನ್ನು ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕುತನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸುವೆ. ಸಾಧ್ಯವಿಲ್ಲ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಕೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲು ಯತ್ನಿಸಿದಂತೆ ನನ್ನನ್ನು ಬಂಧಿಸಲು ಸಾಧ್ಯವೇ? ಯೋಗಮಾಯೆ, ಜಾಗೃತಳಾಗು. ಈಗ ಬಂಧಿಸಿರೋ ನನ್ನನ್ನು ನೋಡೋಣ. ಬಂಧಿಸಿ ಬಂಧಿಸಿ ಕೃಷ್ಣನನ್ನು. ಎಲ್ಲರೂ ಕೃಷ್ಣ, ಎಲ್ಲರೂ ಕೃಷ್ಣ, ಎಲ್ಲರೂ ಕೃಷ್ಣ. ಕರ್ಣ, ಮಹಾಮಹಿಮನಾದ ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ಪರಮಾತ್ಮ? ಕರ್ಣ, ಕುಲಹೀನರಲ್ಲಿ ಕಂಡುಬರುವ ಗುಣಲಕ್ಷಣಗಳು ನಿನ್ನಲ್ಲಿವೆಯೇ? ಯೋಚಿಸಿ ನೋಡು. ಪರಮಾತ್ಮ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವ. ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿದೇವಿಯೇ ನಿನ್ನ ತಾಯಿ, ಸೂರ್ಯನೇ ನಿನ್ನ ಜನಕ. ವಸುದೇವ, ಲೋಕೈಕ ವೀರರಾದ ಪಾಂಡವರು ನಿನಗೆ ಸಹೋದರರಾಗಬೇಕು ಕರ್ಣ. ಏನು ಹೇಳಿದೆ ವಾಸುದೇವ? ಹೌದು ಕರ್ಣ. ಏನು ಹೇಳಿದೆ ವಾಸುದೇವ? ನಾನು ಸೂತನಲ್ಲವೇ? ಇಲ್ಲ ಕರ್ಣ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಹೌದು ಕರ್ಣ. ಜಗತ್ತಿಗೆ ಬೆಳಕನ್ನು ನೀಡುವ ಸರ್ವಸಾಕ್ಷಿಯಾದ ಸೂರ್ಯದೇವನು ನನ್ನ ಜನಕನೇ. ನಿಜ ಕರ್ಣ. ಲೋಕೈಕ ವೀರರಾದ ಪಾಂಡವರನ್ನು ಹಡೆದ ವೀರ ಮಾತೆ ಕುಂತಿದೇವಿಯು ನನ್ನ ಹಡೆದ ಮಾತೆ. ನಿಜ ಕರ್ಣ. ಏನು ಹೇಳುತ್ತೀರಿ ವಾಸುದೇವ? ತಾವು ಹೇಳ್ತಿರುವುದು ಬಹಳ ಆಶ್ಚರ್ಯವಾಗಿದೆಯಲ್ಲ. ಓಹೋ, ಮರೆತಿದ್ದೆ, ಇದು ಯುದ್ಧ ಕಾಲ. ಅದರಲ್ಲಿಯೂ ನೀನು ಪಾಂಡವರ ಪಕ್ಷಪಾತಿ. ಅವರ ತಲೆಕಾಯಲು ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿರುವೆಯಾ ದೇವ? ಕರ್ಣ, ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಯಲ್ಲವ? ಇದು ನಿನ್ನ ಧರ್ಮವೇ? ಓ, ನನ್ನ ಭಾಗದ ದುರ್ವಿದೆಯೇ ನನ್ನನ್ನು ಎಷ್ಟೊಂದು ವಿಧವಾಗಿ ಕಾಡುವೆ ದೇವಾ. ಸೋದನೆಯೇ ಪಾಪಿಯಾದೆ
ಜನ್ಮದಾತೆಯ ನಿರ್ದಯ ಮರೆತು ಜೀವಿಸಲೇ ಬರಿ ಸಾಗರ ಸಮಗೂಡಿ ಜೀವಿಸಲೇ ಬರಿ ಸಾಗರ ಸಮಗೂಡಿ ಮಾತಕ್ಕೆ ಜೀವನ ಮಾತಕ್ಕೆ ಜೀವನ ದೇವಾ ಶೋಧನೆಯೇ ಪರಿತಾಪ ಕೀರ ದೇವಾ ಶೋಧನೆಯೇ ಇದು ಶಾಪ ಇದು ಶಾಪ ಇದು ಶಾಪ ಪರಮಾತ್ಮ ಪಾಂಡವರು ನನ್ನ ಸೋದರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕ. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದಕ್ಕೆ ಹಾಗದು ದೇವ, ಹಾಗದು. ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ನನಗೆ ಇಂಥ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ಪಾಂಡುಕುವರರ ಸೇರುತ್ತ ನೀನು ಪಾಂಡುಕುವರರ ಸೇರುತ್ತ ನೀನು ಕರೆಯಲು ಕರೆಯೇ ನಮ್ಮದು ನಿಲಪ ಕರೆಯಲು ಕರೆಯೇ ನಮ್ಮದು ನಿಲಪ ಅನುದರ ತೋರೈ ಕರುಣವ ತೋರೈ ಅನುದರ ತೋರೈ ಕರುಣವ ತೋರೈ ನೀ ಬಾರೈ ನೀ ಬಾರೈ ಶರಣರ ಪೊರೆವರೆ ಸುರಚಿರ ಶರಣರ ಶರಣರ ಪೊರೆವರೆ ಮಾತನು ಪ್ರೇಮ ದಾನ ಶೂರನೆ ದಾಸಿಹ ಬಿರುದ ಕಳ್ಳ ಕಳ್ಳ ದಾನ ಶೂರನೆ ದಾಸಿಹ ಬಿರುದ ದಾನ ಶೂರನೆ ನಾಸಿಹ ಬಿರುದ ಹೊರಸಿಗ ನಾಸಿಗ ಹೊರಗುಣಶೀಲ ಮೆರಸಿಗ ನಾಸಿಗ ಹೊರಗುಣಶೀಲ ಹೊರಹಿಂದ ಪ್ರೇಮಿ ಸುಕೃತಗಾಮಿ ಹೊರಹಿಂದ ಪ್ರೇಮಿ ಸುಕೃತಗಾಮಿ ನನ್ನ ಮಾತನ್ನು ಸತ್ಯವೆಂದು ನಂಬು. ಪರಮಾತ್ಮ, ಸತ್ಯವೆಂದು ನಂಬಲೆ. ನಿನ್ನ ಮಾತನ್ನು ಸತ್ಯವೆಂದು ನಂಬಲು ಸಹಜವಾದ ಆಧಾರವೇನು ಪರಮಾತ್ಮ? ಇದೇ ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳ ಫಲ ಹೊಂದಿ ಅವುಗಳು ಫಲಿಸುವುದೋ ಇಲ್ಲವೋ ಎಂದು ಮನದಲ್ಲಿ ಸಂಶಯಪಟ್ಟು ಅವುಗಳಲ್ಲೊಂದಾದ ಸೂರ್ಯ ಮಂತ್ರವನ್ನು ಜಪಿಸಲು ನೀನಾಗ ಜನಿಸಿದೆ. ಕನ್ಯೆಯ ಕಲ್ಯಾಣವಿಲ್ಲದೆ ಕಂದನೊಂದು ಹಡೆದೆನೆಂಬ
ಲೋಕಾಪವಾದಕ್ಕೆ ಹೆದರಿದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟರು. ವಾಸುದೇವ, ನೀನು ಸೂತರ ಕೈಗೆ ಸಿಕ್ಕಿದೆ. ಸೂತರು ನಿನ್ನನ್ನು ಅತ್ಯಂತ ಪ್ರೀತಿ ಪ್ರೇಮದಿಂದ ಸಾಕಿ ಸಲಹಿದರು. ಈಗಲೂ ನನ್ನ ಸಂಗಡ ಬಾ. ಆ ಪಾಂಡವರನ್ನು ಕೌರವರನ್ನು ಎಳೆತಂದು ನಿನ್ನ ಕಾಲಿನ ಮೇಲೆ ಕೆಡಹುವೆನು. ಅವರಿಗಿಂತಲೂ ಸಾಮಂತ ರಾಜರಿಗಿಂತಲೂ ಓಲೈಸಿಕೊಂಡು ರಾಜ್ಯಭಾರ ಮಾಡುವೆಯಂತೆ. ಮಾತಣ್ಣ. ಪರಮಾತ್ಮ, ಆದಾಗಿಯೂ ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಸೂತ, ನೀಚ, ಹೀನ ಕುಲದವನೇ ಎಂದು ಹೇಳ್ತಿದ್ದಿರಲ್ಲ. ನಾನಿಂಥವನೆಂಬ ವಿಚಾರವು ಅವರಿಗೆ ತಿಳಿಯದೆ ಪರಮಾತ್ಮ. ಕರ್ಣ, ನೀನು ಇಂತಹವನೆಂಬ ವಿಚಾರವು ನಿನ್ನ ತಾಯಿಯಾದ ಕುಂತಿದೇವಿಗೂ ನಿನ್ನ ಸಹೋದರರಾದ ಪಾಂಡವರಿಗೂ ತಿಳಿಯದು. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ನಿನ್ನ ತಾಯಿಯಾದ ಕುಂತಿದೇವಿಗೆ ತಿಳಿಸಿ ಬಂದಿರುವೆನು. ಆಕೆಯೋ ನಿನ್ನನ್ನು ನೋಡಲು ಅತೀ ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು. ಆಕೆಯ ಮನಸ್ಸನ್ನು ಸಂತೋಷಪಡಿಸು, ಆಕೆಯ ಮನಸ್ಸನ್ನು ನೋಯಿಸಬೇಡ. ಕರ್ಣ, ನಾನಿನ್ನು ಬರಲೇ? ಪರಮಾತ್ಮನು ಎಂದಿಗೂ ಅಸತ್ಯವನ್ನು ಆಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರು. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ಅವನು ನನ್ನ ತಮ್ಮನೇ. ಸಾವಿರ ಆನೆಗಳ ಭುಜಬಲವುಳ್ಳ ರುದ್ರಾಶ್ವಂ ಸಂಭೂತನಾದ ಭೀಮಸೈನ್ಯ ಅವನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರುಗಳು ನನ್ನ ತಮ್ಮಂದಿರೇ. ಪಾಂಡುರಾಜ, ಕುಂತಿದೇವಿ, ಮಾದ್ರಿ ದೇವಿಯರು ನನ್ನ ಜನನಿ ಜನಕರೇ. ಅಯ್ಯೋ, ಪರಶಿವನೊಡನೆ ಸರಿಸಮಾನವಾಗಿ ಹೋರಾಡಿ ದಶ ದಿಕ್ಕುಗಳಲ್ಲಿಯೂ ದಿಗಂತ ಕೀರ್ತಿ ಜ್ಯೋತಿಯನ್ನು ಬೆಳಗಿಸಿ ಯಾರೊಡನೆಯೂ ಯುದ್ಧಕ್ಕೆ ನಿಂತರು ಅಪಜಯವನ್ನೇ ಹೊಂದದ ಆ ನನ್ನ ಪರಮ ವೈರ್ಯವಾದ ಅರ್ಜುನ, ಅಯ್ಯೋ ಅವನು ನನ್ನ ತಮ್ಮನೇ. ಅಯ್ಯೋ ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವುದಲ್ಲ. ನಿನ್ನೆಯ ಶಿರಸ್ಸು ಭೂಮಿಯ ಮೇಲೆ ಬಿದ್ದು ರಕ್ತದ ಮಡುವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಗಳಿಂದ ನಾನು ಹೇಗೆ ನೋಡಲಿ? ಯಾವ ಪೂರ್ವದ ಪಾಪದ ಫಲವಾಗಿ ಸೂತನೆಂಬ ಅಪವಾದದ ಆವೃತಕ್ಕೆ ಸಿಲುಕಿ ಚಿಕ್ಕದಾದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಅಯ್ಯೋ ಪಾಪಿ ಕರ್ಣ, ಪಾಂಡುಪುತ್ರನಾಗಿ ಜನಿಸಿ ಪಾಂಡವ ಕುಮಾರನನ್ನೇ ಕೊಲ್ಲಲು ನಿಂತಿರುವಲ್ಲ. ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ, ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ. ದುರದೋಳ್ ತಮ್ಮಂದಿರಂ, ಅಯ್ಯೋ ಅರ್ಜುನ, ದುರದೋಳ್ ತಮ್ಮಂದಿರಂ ಕೊಲ್ಲುವುದೇ. ಫಲದ ಬಿಟ್ಟೊಡೆ ಕೌರವೇಂದ್ರ ದರೆಯೋ ಸುಖ ಸಂಪತ್ತಿ ನಿಂದಾಳ್ವೆನೆ. ಚಲದಿಂಪಾತನರುಂಡವಂ ತರಿದು, ಅಯ್ಯೋ ಅರ್ಜುನ, ಚಲದಿಂಪಾತನರುಂಡವಂ ತರಿದು ಮತ್ಸೋಮಿಗೆ ಮಮ ಸೋಮಿಗೆ ಆನಂದವಂ ಚಲಿಸಲಿಕ್ಕಾಗದೆ ಪಾರ್ಥನ ಘೋರ ಶರಕಿನ ತುತ್ತಾಗಲೇ.